ರಾಜಕೀಯಕ್ಕೆ ಎಸ್ಪಿ ರವಿ ಡಿ ಚನ್ನಣ್ಣವರ್ ಎಸ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಪೊಲೀಸ್ ಇಲಾಖೆಗೆ ರವಿ ಡಿ ಚನ್ನಣ್ಣವರ ಗುಡ್ ಬೈ ಹೇಳ್ತಾರಾ, ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರಾ ಅನ್ನೋದು ಈಗ ಏನು ಚರ್ಚೆಗೆ ಗ್ರಾಸವಾಗಿರುವಂತ ವಿಚಾರ. ಮೈಸೂರು ಎಸ್ಪಿ ಕಾಕಿಯನ್ನ ಕಳಚಿ ಖಾದಿಯನ್ನ ತೊಡ್ತಾರಾ ಅನ್ನುವ ಒಂದು ಮಾಹಿತಿ ಈಗ ತಿಳಿದು ಬರ್ತಾ ಇರುವಂತದ್ದು. ಸಾಮಾಜಿಕ ಜಾಲತಾಣದಲ್ಲಿ ಜನಪ್ರಿಯರಾಗಿರುವಂತ ರವಿ ಡಿ ಚನ್ನಣ್ಣವರ್ ಕಳೆದ 8 ವರ್ಷಗಳಿಂದ ಎಸ್ಪಿ ಆಗಿದ್ದಾರೆ. ರವಿ ಚನ್ನಣ್ಣವರ್ ಇದೀಗ ಕಾಕಿಯನ್ನ ಕಳಚಿ ಖಾದಿಯನ್ನ ತೊಡ್ತಾರಾ ಎನ್ನುವ ಒಂದು ಸಂಶಯ ಈಗ ಮೂಡ್ತಾ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ರವಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿ, ಇದೀಗ ರವಿ ಡಿ ಚನ್ನಣ್ಣವರ್ ಸಾಕಷ್ಟು ಜನಪ್ರಿಯ ಎಸ್ಪಿ, ಎಲ್ಲರಿಂದಲೂ ಕೂಡ ಪ್ರಶಂಸೆಗೆ ಪಾತ್ರರಾಗಿದ್ರು, ಇದೀಗ ರಾಜಕೀಯಕ್ಕೆ ಬರ್ತಾರೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ, ಏನ್ ಮಾಹಿತಿ ಇದೆ ರವಿ? ಖಂಡಿತ, ಮೈಸೂರಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ರವಿ ಡಿ ಚನ್ನಣ್ಣನವರ್ ಈಗ ರಾಜಕೀಯಕ್ಕೆ ಬರ್ತಾರೆ ಅನ್ನೋ ಸುದ್ದಿ ಈಗ ಕೇಳಿ ಬರ್ತಿದೆ. ಅವರು ಕಳೆದ 8 ವರ್ಷಗಳಿಂದ ಪೊಲೀಸ್ ಸೇವೆಯಲ್ಲಿ ನಿರತರಾಗಿದ್ದಾರೆ. ಪೊಲೀಸ್ ಸೇವೆಯ ಜೊತೆಗೆ ಒಂದಷ್ಟು ಜನರಾಗಿ ಕೆಲಸವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಈ ನಡುವೆ ಅವರು ಮೈಸೂರಿನ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳಾಗಿದ್ದು ಉತ್ತಮವಾಗಿ ಕೆಲಸ ಕೂಡ ನಿರ್ವಹಿಸ್ತಿದ್ದಾರೆ. ಈ ನಡುವೆ ಅವರು ರಾಜಕೀಯಕ್ಕೆ ಬರ್ತಾರೆ ಎಂಬ ಮಾತು ಕೇಳಿ ಬರ್ತದೆ. ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗಳು ಆಗ್ತಿದೆ. ಯುವಕರನ್ನೇ ಹೆಚ್ಚು ಸೆಳೆಯುವಂತಹ ರವಿ ಡಿ ಚನ್ನಣ್ಣನವರ್ ರಾಜಕೀಯಕ್ಕೆ ಬಂದ್ರೆ ಒಂದಷ್ಟು ಸೇವೆಯನ್ನು ಮಾಡ್ತಾರೆ ಎಂಬ ಅಭಿಲಾಷೆ ಎಲ್ಲರಲ್ಲೂ ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ಅವರು ಬರ್ತಾರೆ ಎಂಬ ಮಾತು ಕೇಳಿ ಬರ್ತಿದೆ. ಅಲ್ಲ ರವಿ, ಪ್ರಮುಖವಾಗಿ ರವಿ ಡಿ ಚನ್ನಣ್ಣವರ್ ರಾಜಕೀಯಕ್ಕೆ ಬರ್ತಾರೆ ಎನ್ನುವ ಗುಮಾನಿ ಹೇಗ್ ಹುಟ್ಟಿಕೊಳ್ತು ಅಂತ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚು ಪ್ರಚಲಿತದಲ್ಲಿದ್ದಾರೆ, ಹೆಚ್ಚು ಯುವಕರನ್ನ ಆಕರ್ಷಣೆ ಮಾಡ್ತಾರೆ. ಅದ್ರ ಜೊತೆಗೆ ಮೈಸೂರಿನಲ್ಲಿ ಅವರು ಕೆಲಸ ಮಾಡ್ಬೇಕಾದ್ರೆ ಒಂದಷ್ಟು ಒತ್ತಡಕ್ಕೆ ಸಿಲುಕಿದ್ದಾರೆ. ಹಾಗಾಗಿ ರಾಜಕೀಯಕ್ಕೆ ಬರ್ತಾರೆ ಎಂಬ ಮಾತು ಕೇಳಿ ಬರ್ತದೆ. ಇವು ಊಹಾಪೋಹವ ಅಥವಾ ನಿಜವೋ ಎಂಬುದನ್ನ ಅವರೇ ಸ್ಪಷ್ಟಪಡಿಸಿದ್ದಾರೆ. ಓಕೆ, ಏನು ಈ ಕುರಿತಾಗಿ ಏನಾದ್ರು ಪ್ರಸ್ತಾಪ ಮಾಡಿದ್ರ, ರಾಜಕೀಯ ವಿಚಾರವಾಗಿ ಏನಾದ್ರು ಪ್ರಸ್ತಾಪ ಮಾಡಿದ್ರ ರವಿ? ಹೇಗೆ ಖಂಡಿತವಾಗ್ಲೂ ರಂಜಿತ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರವಿ ಡಿ ಚನ್ನಣ್ಣ ಅವರು ಎಲ್ಲೂ ಕೂಡ ವಿಷಯವನ್ನ ಪ್ರಸ್ತಾಪ ಮಾಡಿಲ್ಲ. ಆದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಇತ್ತೀಚೆಗೆ ಅವರು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾರೆ. ಆ ಒಂದು ಸಮಾಜಮುಖಿ ಕೆಲಸವನ್ನ ಗುರುತಿಸಿಯೇ ಜನರ ಮಾತಾಡ್ತಾ ಇದ್ದಾರೆ. ಓಕೆ ರವಿ, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ.